ಸ್ಟಾರ್ಟರ್ ಹೋಮ್ ರಿಪೇರಿಂಗ್ ಸೌಂಡ್ ಪ್ರಾಬ್ಲಮ್ ಸಾಲ್ವ್. ಚಂದ ರೆಗ್ಮಲ್ ಹಚ್ಚಿ ಒರೆಸೋದಕ್ಕೆ ಏನು ಪೆಟ್ರೋಲ್ ಅದ? ಪೆಟ್ರೋಲ್ ಹಚ್ಚಿ ಅದೇ ಇಲ್ಲಿಕ್ಕೆ ಇದಕ್ಕೆ ಹಚ್ಚಿ ಥೋಡೆ ಚಂದ ಕ್ಲೀನ್ ಮಾಡೋದು ಪೂರ, ಅಂದ್ರೆ ಆವಾಜ್ ಬರೋದು ತಾನೇ. ಇಲ್ಲಿ ಹತ್ತದಲ್ಲ ಹತ್ತದು ಹಾಡು ನೀವು ಇದಕ್ಕೆ ಮಾಡೋದು ಕೊಡ್ರಿ. ಇಲ್ಲ ಇಲ್ಲಿ ಅವ್ರು ತೊಗೊಳ್ಳ ಅದಕ್ಕೆ ಮಾಡಿ ಅವ್ರಿಗೆ ಮಾಡಿ ನೀ ಮಾಡಿದೆ ಪೆಟ್ರೋಲ್ ಹಚ್ಚಿರಿ ಕೊಟ್ರಿ ಚಂದ ಜರ ಸರಿ ಲಾಕ್ ಹಾಕಿಲ್ಲ. ಲಾಕ್ ಅದ ಇಲ್ಲ ಅದ ನೀಗ ಅದಕ್ಕೆ ಅಲ್ಲಿ ಕ್ಲೀನ್ ಮಾಡೋದು ಆವಾಜ್ ಕೊಯ್ ಅಂದ್ಕೊಳ್ಳೋದು ಒಟ್ಟು ಕೂಡ ನಿಮಗೆ ಕೊಟ್ಟಿದ್ದೆವು. ಮತ್ತು ಅವ್ರಿಗೆ ಕೊಯ್ದ್ರೆ ಮತ್ತು 200-300 ರೂಪಾಯಿ ಖರ್ಚಾಗ. ಈಟ ಬಿಟ್ಟದ ಇದು ಇಷ್ಟು ಕ್ಲೀನ್ ಆಗಬೇಕು. ಈಗ ನಾವು ವರ್ಷಕ್ಕೆ ಎಷ್ಟು ಕ್ಲೀನ್ ಆಯ್ತು ಅಂದ್ರೆ ಪೂರ ಪ್ರಾಬ್ಲಮ್ ಸಾಲ್ವ್ ಆಯ್ತು. ಇದರದ್ದು ಸೌಂಡ್ ಬರೋದು ಎಲ್ಲ ಫಿಟ್ಟಿಂಗ್ ಮಾಡಿ ಮೇಲೆ ತೋರಿಸ್ತೀವಿ ವಿಡಿಯೋ ನಿಮಗೆ ನೋಡಿರಿ. ಇಷ್ಟು ಕ್ಲೀನ್ ಆಗಿದೆ, ಫಿಟ್ಟಿಂಗ್ ಮಾಡ್ತಾರೆ. ಮೋಟ್ರ್ ಕಲೆಕ್ಷನ್ ದೋಸ್ತ್ ನೀರು ಯಾರು ಬಳತ್ತ ಈಗ ಫಿಟ್ಟಿಂಗ್ ಆಗೋಣ ಚಾರ ಮಾಡಿ ತೋರಿಸ್ತೀವಿ. ಒಳ್ಳೆ ಬಟನು ಮೋಟ್ರ್ ಕಲೆಕ್ಷನ್ ಆಯಿತು, ಸ್ಟಾರ್ಟ್ ಮಾಡಿವಿ ನೋಡಿರಿ. ಸೌಂಡ್ ಪೂರ ಫುಲ್ ಮಿಲ್. ಈ ವಿಡಿಯೋ ಇಷ್ಟ ಟೈಮಿಗೆ ಒಂದು ಲೈಕ್ ಮಾಡಿ.